Mysore Sandal Hand Wash in 10 different fragrances. Super 10, super clean. ಮೊದಲಿಗೆ ನಿಮ್ಗೆ ಎಷ್ಟು ಜನ ಇದ್ರು ಇಲ್ಲಿಗೆ ನೀವು ಇಲ್ಲಿ ಬಂದಾಗ ಇನ್ನೊಂದು ವ್ಯವಸ್ಥೆ ರೂಢಿಸ್ಬೇಕಿತ್ತು. ನೀವು ಹೇಳಿದ್ರೆ ಇಲ್ಲಿ ಬಂದಾಗ ಜಂಗಲ್ ತರ ಇತ್ತು ಪ್ಲೇಸ್ ಅಂತ. ಈ ಜಂಗಲ್ನ ಇವತ್ತು ಸ್ವರ್ಗ ಮಾಡಿದ್ದೀರಾ, ಈ ತೋಟ ಮಾಡಿದ್ದೀರಾ, ತೋಟದಲ್ಲಿ ಎಲ್ಲ ಆಯುರ್ವೇದ ಗಿಡಗಳಿದ್ದಾವೆ, ಇಲ್ಲೊಂದು ದೈವಿಕ ವಾತಾವರಣ ಸೃಷ್ಟಿಸಿದ್ದೀರಾ, ಅದ್ರ ಜೊತೆಗೆ ದೇವರು ಸಹಾಯ ಮಾಡಿ ಪಕ್ಕದೆಲ್ಲ ಕೆರೆನೂ ಇದೆ, ಅಂತ ಕಡೆನೇ ನಿಮ್ಗೆ ಜಾಗ ಸಿಗೋಂಗ್ ಮಾಡಿದ್ದಾನೆ. ಅದಕ್ಕೆ ನೀವು ಶ್ರಮ ಹಾಕಿದ್ದು, ದೈಹಿಕ ಶ್ರಮ, ಬೇರೆಯವ್ರ ಸಪೋರ್ಟು ಯಾವ ರೀತಿ ಆಯ್ತಿದೆಲ್ಲ, ಈ ಒಂದು ಪ್ಲೇಸ್ ಸೃಷ್ಟಿ ಮಾಡಬೇಕಾಯ್ತು. ಅಲ್ಲ, ಇದನ್ನ ಸೃಷ್ಟಿ ಮಾಡೋದಕ್ಕೆ ತುಂಬ ಕಷ್ಟಪಟ್ಟು ಯಾವ ಥರ ಅಂತ ಹೇಳಿದ್ರೆ, ಇವಾಗ ಇಲ್ಲಿ ಏನೋ ಒಂದು ದೈವಿಕ ಶಕ್ತಿ ಅಂತ ಹೇಳಿದ್ರಲ್ಲ, ಇಲ್ಲಿ ನಾವು ಪ್ರಕೃತಿಗೆ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೊತಾ ಇದ್ದೀವಿ, ಇನ್ಕ್ಲೂಡಿಂಗ್ ಇನ್ಸೆಕ್ಟು, ಕ್ರಿಮಿಕೀಟ. ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀವಿ, ಕೆಮಿಕಲ್ ಹಾಕಿದ್ರೆ ನಮ್ಮಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳು ಸತ್ತು ಹೋಗ್ತದೆ, ಅದರಿಂದ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ. ಆಮೇಲೆ ಕೆಲವೊಂದು ಹಣ್ಣು ಹಂಪಲುಗಳು ಅದಕ್ಕೆ ಅಂತಲೇ ಹಾಕಿದ್ದೀವಿ, ಪ್ರಾಣಿ ಪಕ್ಷಿಗಳಿಗೆ ಅಂತಲೇ ಹಾಕಿದ್ದೀವಿ. ಸೊ ಅದ್ರ ಜೊತೆ ನಾವು ಲೈಟ್ ಆ ಥರದ್ದೇನು ವ್ಯವಸ್ಥೆ ಮಾಡಿಲ್ಲ, ಯಾಕೆಂದರೆ ನೈಟ್ ಲೈಟ್ ಇರಲ್ಲ. ನೈಟ್ ನಾವು 6 ಗಂಟೆ ಅಷ್ಟೇ, ಯಾಕೆಂದರೆ ಸೂರ್ಯ ಮುಳುಗಿದ ಮೇಲೆ ನಮ್ಮ ಜೀವನ ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ನಾವು ಕಡಿಮೆ ಮಾಡಬೇಕು ಅನ್ನೋದು ಪ್ರಕೃತಿ ನಿಯಮ. ಅದು ಅದಕ್ಕೆ ಮುಂಚೆ ಊಟ ಮುಗಿಸ್ತೀರಾ? ಅದಕ್ಕೂ ಮುಂಚೆ ಇಲ್ಲಿ ಬರೋರಿಗೆಲ್ಲ ಗೆಸ್ಟ್ ಇಲ್ಲ, ಅದೇ ಥರ ಸಾತ್ವಿಕ ಆಹಾರ. ಇಲ್ಲಿ ಉಳ್ಕೊಳ್ಳೋರಿಗೆ ಇಲ್ಲಿದವರಿಗೆ ಸಂಜೆ 6:30 ಊಟ ಆಗ್ತದೆ. ಸೊ ಆಮೇಲೆ ನಾವು ಕ್ಯಾಂಡಲ್ ಹಚ್ಚಿ ಅಥವಾ ಏನಾದರೂ ನಿದ್ದೆ ಆ ಥರದ್ದು ಏನಾದರೂ ಮಾತು ಅಥವಾ ಭಜನೆ ಈ ಥರ ಇಟ್ಕೊಂಡಿಲ್ಲ. ಕರೆಂಟ್ ಒಳಗಡೆ ಇದೆ, ಬಟ್ ಇಲ್ಲಿ ಯಾವುದೇ ಫಾರ್ಮಿಗೆ ಯಾವುದು ಕರೆಂಟ್ ನಾವು ಯೂಸ್ ಮಾಡಿ ಅಂದರೆ ಕರೆಂಟ್ ಅಂದರೆ ಅಂದರೆ ವಾಟ್ರ್ ಬಿಟ್ಟು ಲೈಟ್ ಹಾಕೋದು ಬೇರೆ ಥರದ್ದೇನು ಮಾಡಲ್ಲ. ಸೊ ಇದನ್ನೇನಂತೀವಿ ನಾವು, ಒಂದು ಎಕೋಸಿಸ್ಟಮ್ ಅಂತೀವಿ, ಎಕೋಸಿಸ್ಟಮ್. ಸೊ ಪ್ರಕೃತಿ ಒಳಗೆ ನಾನೊಬ್ಬನೇ ಬದುಕೋದಲ್ಲ, ಪ್ರಕೃತಿ ಒಳಗೆ ನಾವು ಬೇರೆದಕ್ಕೆ ಅದು ತೊಂದರೆ ಮಾಡ್ತಿರ್ತಕ್ಕಂಥ ಬದುಕೋದು ಎಕೋಸಿಸ್ಟಮ್ ಅಂತ ಅನಿಸುತ್ತೆ. ಎಲ್ಲ ಜೀವರಾಶಿಗಳ ಜೊತೆ ಬೆರೆತು, ಬಿಕಾಸ್ ಪ್ರಕೃತಿ ನಮಗೊಬ್ಬರಿಗೆ ಅಲ್ಲಲ್ಲ, ಪ್ರಕೃತಿ ನಮಗೊಬ್ಬರಿಗೆ ಹೌದು, ನಮಗೆ ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ ನಮಗೆ ಬೇಕಾದಂಗೆ ರೂಪಿಸ್ಕೊಳ್ತಕ್ಕಂಥದ್ದು ವ್ಯವಸ್ಥೆ ಅಷ್ಟು ಸರಿಯಲ್ಲ ಅಂತ ಅನಿಸುತ್ತೆ. ಇದೇನು ಮರ ಸರ್, ಎಷ್ಟು ಚೆನ್ನಾಗಿದೆ? ಇದು ವಾಟರ್ ಆಪಲ್ ಅಂತ ಹೇಳ್ತೀವಿ. ಸೊ ಇದು ಇಲ್ಲಿ ನಮ್ಮಲ್ಲಿ ಬೆಳೀತಕ್ಕಂಥ ಹಣ್ಣು ಕಾಶ್ಮೀರ, ಇಲ್ಲೇ ಇಲ್ಲೇ ಬೆಳೆಯುತ್ತೆ. ಇಲ್ಲೇ ಹಣ್ಣುಗಳು ಸೀಸನ್ ಬಿಡುತ್ತೆ, ವರ್ಷದಲ್ಲಿ 2 ಬಾರಿ ಬಿಡುತ್ತೆ. ಇದು ಈ ಥರ ಕೆಲವೊಂದು ಔಷಧಿ ಹಣ್ಣುಗಳು ಗಿಡಗಳು ಇದೆಲ್ಲ ನಮಗೆ ಅವಾಗವಾಗ ಏನು ಸಿಕ್ತು ಇಲ್ಲೇ ಆಶ್ರಮದಲ್ಲೇ ನಾವು ಯೂಸ್ ಮಾಡ್ತೀವಿ. ಅದೇ ನೀವು ಹೇಳಿದ್ರೆ ಈಗ ಜಾಗ ಹೆಂಗೋ ಕಷ್ಟಪಟ್ಟು ತಗೊಂಡ್ರಿ, ಈಗ ನಿಮ್ಮ ಜೊತೆ ಈಗ ಈ ಒಂದು ತೋಟ ಸೃಷ್ಟಿಸೋಕ್ಕೆ ಒಂದಷ್ಟು ಜನ ದುಡಿಬೇಕಾಯ್ತು, ಯಾರೆಲ್ಲ ನಿಮ್ಮ ಜೊತೆ ಇದ್ರು ಆ ಸಂದರ್ಭ? ನಮಗೆ ಅದೇ ಇಲ್ಲಿ ಲೋಕಲ್ ಎಂಪ್ಲಾಯ್ಸ್ ಇತ್ತು. ಈಗ ನಾವು ಹೊರಗಡೆಯಿಂದ ಯಾರು ಈ ಸಂಸ್ಥೆಯಲ್ಲಿ ನಮಗೆ ಈಗ ತುಂಬ ಓದಿರೋರು ಇಲ್ಲಿಗೆ ಬರದೇ ಇಲ್ಲ, ಈಗ ಹಳ್ಳಿಗೆ ಯಾಕೆ ಬರಲಿ ಅಂತ. ಮತ್ತು ತುಂಬ ಓದಿರ ಕರ್ಸೋದಕ್ಕೆ ತುಂಬ ಲಕ್ಷಾಂತರ ಸಂಬಳ ಕೊಡಬೇಕು. ಇಲ್ಲಿ ಲೋಕಲ್ ಆಗಿರ್ತಕ್ಕಂಥ ಸ್ಕಿಲ್ಗಳನ್ನೇ ತೊಗೊಂಡು ನಾವು ಇಲ್ಲಿ ಮತ್ತೆ ಎಲ್ಲದಕ್ಕಿಂತ ಉತ್ತಮ ಭಾವನೆ ಇರ್ತಕ್ಕಂಥವ್ರು. ಬರೀ ಕೆಲಸ ಒಂದೇ ಇಲ್ಲ, ನಮ್ಮಲ್ಲಿ ಭದ್ರಪ್ಪ ಅಂತಿದ್ರು, ಚಲ್ವ, ಲೋಕ, ಈರಣ್ಣ ಈ ಥರದವ್ರನ್ನೆಲ್ಲ ತೊಗೊಂಡು ಇಲ್ಲಿ ನಮ್ಮಲ್ಲಿ ಅವರೆಲ್ಲ ಒಂದು ಪಾರ್ಟ್ ಇದ್ದಾರೆ. ನಮ್ಮದು ಒಂದು ಟೀಮ್, ಒಂದು 8-9 ಜನ ಇದ್ದಾರೆ. ಆಶಾ ಇದ್ದಾರೆ, ಸುಮಾ ಇದ್ದಾರೆ, ಈ ಥರ ಒಂದು 9-10 ಜನ ಸ್ಟಾಫ್ ಇದ್ದಾರೆ. ಏನದು ಹಾಗಾಗಿ ಅದು ಇದೆಲ್ಲ, ಇದು ಇರುವೆ, ಇಲ್ಲಿ ಕೆಳಗಡೆ ಬರ್ತಕ್ಕಂತಹ ಗೊಬ್ಬರ ಇದನ್ನೆಲ್ಲ ಕಟ್ಟಿ ಅಲ್ಲಿ ಹೋಗಿ ಕಟ್ಕೊಂಡಿದ್ದೆ. ಗುಡ್ ಮನೆ ಮಾಡ್ಕೊಂಡಿದ್ದೆ, ತನ್ನ ಮನೆ ಮಾಡ್ಕೊಂಡಿದ್ದೆ. ಎಷ್ಟು ಸುಂದರವಾಗಿದೆ ನೋಡಿ, ಇರುವೆ ಕಟ್ಟಿದ್ದಾರೆ ಅಲ್ಲ, ಇರುವೆಗಳಿದೆಲ್ಲ ಕಪ್ಪಿರುವೆ. ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ತಗೊಂಡೋಗಿ ಪಾಸ್ ಮಾಡಿ ಕಟ್ಟಿದೆ. ನೀವು ಹೇಳಿದ್ರಿ, ನೀವು ಹೇಗೆ ಕಾನ್ಸೆಪ್ಟ್ ನೀವು ಹೇಗೆ ತೋರಿಸ್ಬೇಕು, ಪ್ಲಾನ್ನ ಪ್ಲಾನ್ ಹೆಂಗ್ ತರಬೇಕು ಅಂತ ನಿಮ್ಗೆ ಗೊತ್ತಿರಲಿಲ್ಲ, ಆದ್ರೂ ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ದೀರಾ. ಬಟ್ ನನ್ನಲ್ಲಿ ಒಂದು ನಾನು ಕಲ್ತಿದ್ದೇನೆಂದ್ರೆ, ನಮ್ಮಲ್ಲಿ ಉದ್ದೇಶ ಚೆನ್ನಾಗಿದ್ದಾಗ ನನ್ನ ಕೈಯಲ್ಲಿ ಯಾವಾಗ ಆಗಲ್ಲ ಅಂತೀವಿ ನಾವು ಭಗವಂತನ ಮೊರೆ ಹೋಗ್ತೀವಲ್ಲ. ಸೊ ನಮ್ಮಲ್ಲಿ ಉದ್ದೇಶ ಚೆನ್ನಾಗಿದ್ದಾಗ ಆ ಯೂನಿವರ್ಸೇ ಒಂದು ಮ್ಯಾನಿಫೆಸ್ಟ್ ಮಾಡಲಿ, ಅದ್ರದ್ದೊಂದು ದಾರಿ ಇದೆ. ನನ್ನ ದಾರಿ ಲಿಮಿಟೆಡ್ ಅಂತ ಅನ್ಸುತ್ತೆ ಮೇಡಮ್. ನಾವೊಂದು ಬಾಕ್ಸಲ್ಲಿ ನಾವು ಲಿಮಿಟೆಡು, ಬಟ್ ಆದರೆ ಏನೋ ಒಂದು ಶಕ್ತಿ ಇದೆಯಲ್ಲ, ಅದು ನಾವು ಅನ್ಕೊಂಡಿಗಿಂತ ಬಿಯಾಂಡ್ ಮಾಡ್ಬೋದು, ಬಿಯಾಂಡ್ ಮಾಡ್ಬೋದು. ನನ್ಗೆ ಯಾವುದು ಈ ಕಲ್ಪನೆ ಇಲ್ಲ, ಬಟ್ ಬಿಯಾಂಡ್ ಅಂದ್ರೆ ನನಗೆ ಈ ತರ ಮಾಡಬೇಕು. ಪ್ರತಿಯೊಂದು ಕೂಡ ಇದು ನೋಡಿ, ಅಕ್ಕ ಪೇಜ ವಾಕ್ಪಾತ್ ಆಗ್ಲಿ, ಪ್ರಕೃತಿ ಒಳಗೆ ಏನ್ ಸಿಗುತ್ತೆ, ಇದು ಯಾವ್ದು ನಾವು ಕಾನ್ಸೆಪ್ಟ್ ಇಟ್ಟೇ ಇರ್ಲಿಲ್ಲ. ಡ್ಯಾನ್ಸ್ ಮಾಡಿಸ್ಬಿಡು. ಈ ಆಕ್ಯುಪೇಷನ್ ಪಾತ್ ಅಂತ ಹೇಳ್ತಾ ಇದ್ರು ಮನೆಯಲ್ಲೇ ಮಾತಾಡ್ತಾರೆ, ಈ ಇದ್ರಲ್ಲಿ ನಡೆಯೋದ್ರಿಂದ ಏನ್ ಅನುಕೂಲ? ಸಚಿನ್ ಅಲ್ಲಿ ಕೂಗ್ತಾನೆ ನೋಡಪ್ಪ.
ಮೇಡಮ್ ಇವಾಗ ಅಲ್ಲಿ ಅದೇ ತೊಗೋಬೇಕಾದ್ರೆ ಅದು ನೋಡಿ ಆ ಹುಡುಗ ನಡೀತಾ ಇದ್ದಾನೆ. ಸಾಮಾನ್ಯವಾಗಿ ಈ ತರ ನಡೆಯೋದ್ರಿಂದ ಈ ಮಕ್ಳು ಕೆಲವೊಂದ್ಸರಿ ಹೊರಗಡೆ ಆಕ್ಯುಪ್ರೆಷರ್ ಹಾಕ್ಬಾರ್ದು, ಈ ಫೋಟೋಲಿ ಇರ್ತಕ್ಕಂಥ ಆಕ್ಯುಪ್ರೆಷರ್ ಪಾಯಿಂಟ್ ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಅದರಿಂದ ಏನಾಗುತ್ತೆ, ದೇಹದ ಬೇರೆಲ್ಲ ಭಾಗಗಳಲ್ಲಿ ರಕ್ತ ಸಂಚಾರ, ಈಗ ಕೈ ಮತ್ತೆ ಕಾಲು ಎರಡೂ ಕಡೆ ಈ ಮೆರಿಡಿಯನ್ ಚಾನೆಲ್ಸ್ ಅಂತ ಹೇಳ್ತೀವಿ, ಅದಕ್ಕೆ ಬೇಕಾಗಿರೋ ಪ್ರೆಷರ್ ಪಾಯಿಂಟ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಸಾಮಾನ್ಯವಾಗಿ ಈ ಒಂದು ಫೀಟ್ ಭಾಗದಲ್ಲಿ ಅಥವಾ ಕೈ ಭಾಗದಲ್ಲಿ ಅವೆಲ್ಲ ಪ್ರೆಸ್ ಆಗಿ ಇದು ತುಂಬ ಸ್ವಲ್ಪ ನಿಧಾನವಾಗಿ ವಾಕ್ ಮಾಡಬೇಕಿದು. ಸೊ ಈ ಥರದಾಗ ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗ್ತದೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ ಅಲ್ಲಲ್ಲೇ ಬಂಡೆಗಳನ್ನ ನೆಟ್ಟಿದ್ದೀರಾ, ಅದು ಏನು ಪ್ರಕೃತಿ ತುಂಬ ನಿಯರ್ ಇರಬೇಕು ಅನ್ನೋ ಹಿನ್ನೆಲೆ ಎಲ್ಲ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ನೋಡಿ ಅಲ್ಲಿ ಕಟ್ಟಿರ್ಬೋದು ಅಥವಾ ಯಾವುದು ಜಾಸ್ತಿ ಏನನ್ನು ತುಂಬ ನಿಯರೆಸ್ಟ್ ಆಗಿ ಇರೋ ಥರ ಮಾಡ್ಕೊಂಡಿದ್ದೀರಾ ಅಂದರೆ ಇವಾಗ ಈ ಟ್ರೀಟ್ಮೆಂಟ್ಗೆ ಇದೇ ಪದ್ಧತಿ ಅಂತನಾ? ಇಲ್ಲ ಆ ಥರದ್ದೇನಿಲ್ಲ ಮೇಡಮ್, ಇವಾಗ ಈ ಥರ ಹಟ್ಟೆಲ್ಲ ಇವಾಗ ಸುಸ್ತಾಗ್ತದೆ, ಮಕ್ಕಳು ಓಡಾಡ್ತಾರೆ, ಕೂತ್ಕೊಂಡು ರೆಸ್ಟ್ ತಗೋತಾರೆ, ಆ ಥರ ಅಷ್ಟೇ. ಅದು ಬಿಟ್ಟರೆ ಅದರಲ್ಲೇನು ಪರ್ಟಿಕ್ಯುಲರ್ ರೀಸನ್ ಆ ಥರದ್ದೇನು ಹೇಳಿದ್ರಿ? ಇಲ್ಲಿಗೆ ಬಂದಮೇಲೆ ಒಂದು ಫಸ್ಟ್ ಇಯರ್ ನಿಮ್ಮ ಅನುಭವ ಹೇಳ್ಬೋದಾ? ಫಸ್ಟ್ ಇಯರ್ ಅಂದರೆ ನೀವು ಶುರು ಮಾಡ್ಕೊಂಡಿದ್ದಕ್ಕೆ ಮುಂಚೆ ನೀವು ಯಾರೋ ಒಬ್ರು ಅಡ್ವಾನ್ಸ್ ಮಾಡಿದ್ರು, ಅದರಲ್ಲಿ ನನಗೆ ಜಾಗ ಇರಲಿಲ್ಲ, ಆಮೇಲೆ ಎಲ್ಲ ಮಾಡಿದೆ ಅಂತ ಹೇಳಿದ್ರಿ ಮೇಡಮ್. ಅದೇ ಇವಾಗ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದೆ, ಬಟ್ ಸ್ಟಾರ್ಟ್ ಮಾಡಿದ ಒಂದು ವರ್ಷ ನಾವು ಏನೂ ಇಲ್ಲದೇ ಬುಕಿಂಗ್ ತೊಗೊಂಡಿದ್ದು ಫಸ್ಟ್ ಟೈಮ್. ಇದನ್ನು ನಾವು ಎಲ್ಲಿ ಹೇಳೋದಕ್ಕೂ ಕಷ್ಟ ಆಗ್ತದೆ. ನನ್ನ ಹತ್ರ ಏನೂ ಇಲ್ಲ, ಬಟ್ ನಾವು ಬುಕಿಂಗ್ ತೊಗೊಂಡಿದ್ವಿ, ಬರೀ ಖಾಲಿ ಜಾಗ ಅಷ್ಟೇ, ಖಾಲಿ ಜಾಗನೂ ಕೂಡ ನಾವೇನು ಮಾಡ್ಕೊಂಡಿಲ್ಲ. ಸೊ ಅದು ಇಟ್ ವಾಸ್ ವೆರಿ ಹಾರ್ಡ್, ಬಟ್ ಅದು ಬರೋಕ್ಕಾಗಲಿಲ್ಲ. ಅವರು ಅಲ್ಲಿಂದ ಸ್ಟಾರ್ಟ್ ಆಯಿತು, ಒಂದು ವರ್ಷ ಎರಡು ವರ್ಷ ಇಟ್ ವಾಸ್ ಅ ಹಾರ್ಡ್ ಟೈಮ್, ವೆರಿ ಹಾರ್ಡ್ ಟೈಮ್. ನಿಮ್ಗೆ 8 ತಿಂಗಳಿತ್ತು ಅಂತ ಹೇಳಿದ್ರೆ, ಅವ್ರು ಬರಕ್ಕೆ ಇನ್ನೇನು 8 ತಿಂಗಳಿತ್ತು, ಅಷ್ಟ್ರಲ್ಲಿ ನಾನು ರೆಡಿ ಆಗ್ಬೇಕಾಗಿತ್ತು ಅಂತ. ರೆಡಿ ಅದೇ, ನಾನು ಅವಾಗ ಬಿಲ್ಡಿಂಗ್ ಕಟ್ಟಕ್ ಆಗಲಿಲ್ಲ. ಇವಾಗ ಏನಿತ್ತು, ಇವಾಗ ಹಳೇದೊಂದು ಕೊಟ್ಟಿಗೆ ಇತ್ತು. ಸೊ ಆ ಕೊಟ್ಟಿಗೆನೆ, ಹಸು ಕೊಟ್ಟಿಗೆನೆ ಕೂಡ ನಾವು ಆಲ್ಟ್ರೇಷನ್ ಮಾಡಿ ಅದನ್ನ ರೂಮ್ ತರ ಮಾಡ್ಕೊಂಡು ಇಲ್ಲಿ ಹಸು ಕೊಟ್ಟಿಗೆನೆ ರೂಮ್ ಮಾಡಿದೀರಾ? ಇಲ್ಲಿ ಹಸು ಕೊಟ್ಟಿಗೆ ರೂಮ್ ಮಾಡಿಕೊಂಡು ಅಲ್ಲಿಂದನೇ ನಿಧಾನ ಪ್ಲಾನ್ ಮಾಡಿಕೊಂಡು. ಸೊ 2016-17 ಸ್ವಲ್ಪ ಗೆಸ್ಟ್ಗಳಾಗಲಿ ಬೇರೆ ಥರದ್ದಾಗಲಿ ಬರೋದು. ಫಸ್ಟ್ ಇಯರ್ ಎಷ್ಟು ಜನ ಗೆಸ್ಟ್ ಇದ್ರು, ನೀವು ಹೆಂಗೆ ವೆಯ್ಟ್ ಮಾಡ್ತಾ ಇದ್ರಿ ಬರ್ತದಾ ಯಾರಾದರೂ ಅಂತ? ಅಲ್ಲೂ ಪ್ರತಿದಿನ ವೆಯ್ಟ್ ಮಾಡ್ತಿದ್ದು, ನಮ್ಮ ಮೇಲ್ ಬಾಕ್ಸಲ್ಲಿ ಏನಾದರೂ ಬರ್ತದೆ, ಯಾರಾದರೂ ಕಾಲ್ ಮಾಡ್ತಾರಾ ಈ ಥರ ವಿಚಾರಕ್ಕೆ. 1-2 ಏನು ಅಂಥದ್ದು ಬರಲಿಲ್ಲ. ದೆನ್ ಆವಾಗ ಸ್ವಲ್ಪ ಅನುಭವ, ನಾವೇನೋ ತಪ್ಪು ಮಾಡಿದ್ವಾ ಅಥವಾ ನಾನು ರಾಂಗ್ ಡಿಸಿಷನ್ ತೊಗೊಂಡ ಅನ್ನೋ ಒಂದು ಭಾವನೆ ಖಂಡಿತ ಇತ್ತು. ಬಟ್ ಆದರೆ ಅದು ಹೋಗ್ತಾ ಇಲ್ಲ, ನಮ್ಗೆ ಬೇರೆ ದಾರಿನೇ ಇಲ್ಲ ಅಂದಾಗ ಇಲ್ಲ, ತಪ್ಪು ಮಾಡಿದ್ರು ಪರವಾಗಿಲ್ಲ, ಒಂದು ಉತ್ತಮ ಉದ್ದೇಶಕ್ಕೋಸ್ಕರ ಮಾಡಿದ್ದೀನಿ ಅನ್ನೋ ಒಂದು ಭಾವನೆಯೂ ಕೂಡ ನನ್ನಲ್ಲಿತ್ತು. ಅದನ್ನು ಹಾಗೆ ಕಂಟಿನ್ಯೂ ಮಾಡಿದೆ. 16-18 2014-15 ಶುರುವಾಯಿತು, ಚಿಕ್ಕದಾಗಿ ಸ್ಟಾರ್ಟ್ ಆಯಿತು ಅವಾಗ. 2017-18 ನನ್ನ ಇಲ್ಲಿಗೊಬ್ಬರು ಬಂದಿದ್ದರು, ಅವರು ನನಗೆ ಒಂದು ಮೇಲ್ ಮಾಡಿದ್ರು. ಆ ಮೇಲ್ ಹೆಡ್ಲೈನ್ಸು, ನಮ್ಮ ಈ ಸಂಸ್ಥೆ ಇಂಗ್ಲೆಂಡ್ ಹಫಿಂಗ್ಟನ್ ಪೋಸ್ಟ್ ಅಂತ ಆನ್ಲೈನ್ ಮೀಡಿಯಾದಲ್ಲಿ ಬಂದಿತ್ತು. ಇಟ್ ಇಸ್ ಅ ಫಸ್ಟ್ ಟೈಮ್ ನಮ್ಮ ಒಂದು ಈ ಪ್ರಯತ್ನಕ್ಕೆ ಒಂದು ಮೀಡಿಯಾ ಒಂದು ಅವಕಾಶ ಸಿಕ್ಕಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ನಮ್ಗೆ ಅಲ್ಲಿವರೆಗೂ ಲೋಕಲ್ಗೂ ಅಂತ ಸಿಕ್ಕಿರಲಿಲ್ಲ, ಬಟ್ ಅದು ಫಸ್ಟ್ ಟೈಮ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕಿತ್ತು. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಖುಷಿಯಾಗಿದೆ ಏನಂದರೆ, ಆ ಹೆಡ್ಲೈನ್ಸು ಹಾಲಿಸ್ಟಿಕ್ ಹೀಲಿಂಗ್ ಇನ್ ಇಂಡಿಯಾ, ಅಂದರೆ ಹಾಲಿಸ್ಟಿಕ್ ಅಪ್ರೋಚ್. ನನಗೆ ಅದು ಅಷ್ಟು ಮಟ್ಟಿಗೆ ಡೆಪ್ತ್ ಇರಲಿಲ್ಲ, ಬಟ್ ಅದೊಂದು ಒಳ್ಳೆ ಟ್ಯಾಗ್ ಸಿಕ್ಕಿ ಅದು. ಮತ್ತೆ ನಮ್ಮಲ್ಲಿ ಕೆಲವೊಂದು ಟ್ರೀಟ್ಮೆಂಟು ಅಥವಾ ಕೆಲವೊಂದು ಮಕ್ಕಳಿಗೆ ಕೆಲವೊಂದು ಗೆಸ್ಟ್ಗಳಿಗೆ ತುಂಬ ಅನುಕೂಲ ಆಗಿತ್ತು. ಅದ್ರ ಸ್ಟೋರಿ ಈಗಲೂ ಇದೆ, ನೀವು ಗೂಗಲಲ್ಲಿ ಚೆಕ್ ಮಾಡ್ಬೋದು. ಅದು ನನಗೆ ತುಂಬ ಸಮಾಧಾನ ಕೊಡ್ತು. ಹೌದು, ಫಾರಿನಿಂದ ಒಬ್ರು ಬಂದಿದ್ರು, ಜಾಸ್ಮಿನ್ ಅಂತ ಹೇಳಿ ಬಂದಿದ್ರು. ಅವರು ಕೂಡ ರೈಟರ್, ಅವರು ಇಂಟರ್ನ್ಯಾಷನಲ್ ರೈಟರ್. ಅವರು ಈ ಕಾನ್ಸೆಪ್ಟ್ ನೋಡಿ ಅವರು ಇಲ್ಲೇ ಉಳ್ಕೊಂಡಿದ್ರು. ಅವರು 1 ವಾರ ಇದ್ರು. ಸೊ 2018 ಅದು ಆಯ್ತು. ನೀವು ಹೇಳಿದ್ರಿ ಫಾರಿನರ್ಸ್ ಬಂದ್ರೆ ಅಲ್ಲಿ ತುಂಬಾ ಸಿಂಪಲ್ ಆಗಿರ್ತಾರೆ, ನಮ್ಮ ಜೊತೆ ಅವರು ಸೇವೆ ಮಾಡ್ತಾರೆ ಅಂತ. ಹೌದು, ಫಾರಿನರ್ಸ್ ಫಸ್ಟ್ ನಾವೇನು ಅಪ್ರೋಚ್ ಮಾಡ್ತಾ ಇದೀವಿ, ಕರ್ಮಯೋಗ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಅಪ್ರೋಚ್ ಮಾಡ್ತಾ ಇದೀವಿ. ಅಂದ್ರೆ ಕರ್ಮಯೋಗ ಅಂತ ಹೇಳಿದ್ರೆ ಇಟ್ಸ್ ಅ ಸೆಲ್ಫ್ಲೆಸ್ ವರ್ಕ್. ಈಗ ಯೋಗದಲ್ಲಿ ಆಲ್ ಒಂದೇ ಗುರಿ, ಬಟ್ ಡಿಫ್ರೆಂಟ್ ಪಾತ್ ಇರ್ಬೋದು. ನಿಮ್ಗೆ ಧರ್ಮ ಆಗಲಿ ಯೋಗ ಆಗಲಿ ಬೇರೆ ಬೇರೆ ದಾರಿಗಳಿದೆ, ಬಟ್ ಉದ್ದೇಶ ಒಂದೇ ಇದೆ. ಇದರಲ್ಲಿ ಕರ್ಮಯೋಗ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಯೋಗ ಧ್ಯಾನ ಪ್ರಾಣ ಈ ಒಂದು ಕಾನ್ಸೆಪ್ಟ್ಗಿಂತ ಜಾಸ್ತಿಯಾಗಿ ಸೇವಾ ಮನೋಭಾವ ಅಂತ ಹೇಳ್ತೀವಿ.
ಅಂದ್ರೆ ನಾವು ಸೇವೆ ಮಾಡ್ತಾ ನನ್ನಲ್ಲೇ ನಾನು ಮುಳುಗೋಗೋದು, ನನ್ನಲ್ಲಿರ್ತಕ್ಕಂಥ, ಯಾಕಂದ್ರೆ ನೀವು ಸೇವೆ ಮಾಡ್ಬೇಕಂದ್ರೆ ತುಂಬ ಸಿಂಪಲ್ ಆಗಿ ಆಗಲ್ಲ. ಬಿಕಾಸ್ ಒಂದು ಮಗು ಅಥವಾ ಇಲ್ಲಿ ಆಶ್ರಮ ಇಲ್ಲಿ ಅಡುಗೆ ಅಥವಾ ಬೇರೆ ಯಾವ್ದಲ್ಲಾದ್ರೂ ಇನ್ವಾಲ್ವ್ ಆಗ್ಬೇಕಂದ್ರೆ, ಈಗ ಒಂದು ವಿಶೇಷ ಮಗು ಇದೆ, ಆ ಮಗುಗೆ ನೀವು ಸೇವೆ ಮಾಡ್ಬೇಕಂದ್ರೆ ಈ ನನ್ನ ಏನಂತೀವಿ ಕಾಮ ಕ್ರೋಧ ಮದ ಮತ್ಸರ ಇದೆಲ್ಲ ಇದೆಲ್ಲ ತುಂಬ ಜಾಸ್ತಿ ಇದ್ರೆ ಮಕ್ಳಿಗೆ ಸೇವೆ ಮಾಡೋಕ್ಕಾಗಲ್ಲ. ನೀವು ಬಂದು ಹಣ ಕೊಡ್ಬೋದು, ಬಟ್ ಸೇವೆ ಮಾಡೋದೇ ಬೇರೆ. ಇದನ್ನೆಲ್ಲ ಸ್ವಲ್ಪ ಸಮಾಧಾನ ಆಗಿ ನಾವು ಬ್ರಿಂಗ್ ಡೌನ್ ಅಂಡ್ ಡೌನ್ ಸಿಂಪಲ್ ಅಂತ ಹೇಳ್ತೀವಿ, ಡೌನ್ ಟು ಅರ್ತ್ ಅಂತ ಏನು ಹೇಳ್ತೀವಿ ಆ ಥರ ಕಾನ್ಸೆಪ್ಟಲ್ಲಿ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಾನು ಅನ್ನೋ ಒಂದು ಭಾವನೆ ಸ್ವಲ್ಪ ದೂರ ಆಗ್ತದೆ. ಆ ಥರದ ಇದರಲ್ಲಿ ನಾವು ಅವ್ರು ತುಂಬ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಡಾಕ್ಟರ್ಸ್ ಬಂದಿದ್ದಾರೆ ಇಲ್ಲಿ ಬಂದಾಗ, ಒಂದು ಹಿಂದೆ ನಮ್ಮಲ್ಲಿ ಹಳ್ಳಿ ಮನೆಗಳಿತ್ತು, ಆ ತರ ಸಗಣಿ ನೆಲ ಇರುತ್ತೆ ಒಂದು, ಅದ್ರಲ್ಲಿ ಇರ್ತಾರ ಅವರೆಲ್ಲ ಬಂದು ನಿಜವಾಗ್ಲು. ಮೇಡಮ್ ಇಲ್ಲಿ ಅವ್ರುಗಳು ಬರ್ತಿದ್ದಾಗ ಜಾಸ್ತಿ ಜನ ಇದ್ರೆ ಇಲ್ಲೂ ಮಲಗಿಸ್ಬೋದು, ಫಾರ್ಮಲ್ಲಿ ನೆಟ್ ಹಾಕ್ಬಿಟ್ಟು. ಸೊ ಅಲ್ಲಿ ಈಗ ಅವರು ಕಂಫರ್ಟ್, ಬೇಸಿಕ್ ಕಂಫರ್ಟ್ ನೋಡ್ತಾರೆ ಅಷ್ಟೇ. ನೀರು ಒಂದು ಚೆನ್ನಾಗಿರ್ಬೇಕು, ಮಸ್ಕಿಟೋ ಇದೆರಡು ಸ್ವಲ್ಪ ಬಿಟ್ಟರೆ ನೀವು ಉದ್ದೇಶ ಚೆನ್ನಾಗಿದೆ ಅಂದರೆ ಉತ್ತಮ ಪ್ರಕೃತಿ ಇದೆ. ಈಗ ಹಿಂದೆ ಆಶ್ರಮದಲ್ಲಿ ಹಾಗೆ ತಾನೆ ಜಗಲಿ ಮೇಲೆ ಮಲಗ್ತಿದ್ರು, ಆ ಥರದಲ್ಲಿತ್ತು. ಆ ಥರದಲ್ಲಿ ತುಂಬ ಇನ್ವಾಲ್ವ್ ಆಗ್ತಾರೆ ಅವರು. ಆ ಥರ ವೆರಿ ಸಿಂಪಲ್, ನೀವು ಏನು ಫುಡ್ ಕೊಡ್ತೀರಾ ತೊಗೊತಾರೆ ಅಂದರೆ ನಾವು ಪ್ಯೂರ್ ವೆಜಿಟೇರಿಯನ್ ಕೊಡೋದು, ಆದಷ್ಟು ನಾವು ಇಲ್ಲಿ ಬೆಳೆದಿದ್ದ ಆಹಾರನೇ ಕೊಡಬೇಕು. ಸಾವಯವ ಕೃಷಿ ಇಲ್ಲಿ, ಸಾವಯವ ಕೃಷಿ ಮಾಡ್ತೇವೆ ಇಲ್ಲಿ, ಇಲ್ಲಿ ನಮ್ಮಲ್ಲಿ ಆ ಕಡೆ ಜಾಗ ಇದೆಲ್ಲ, ಅಲ್ಲಿ ಸಾವಯವ ತರಕಾರಿಗಳು ಮತ್ತು ನಮ್ಮಲ್ಲಿ ಏನಾರು ಸಮಯದಲ್ಲಿ ಎಲ್ಲನೂ ಬೆಳ್ಕೊಳ್ಳೋ ಕಷ್ಟ ಆಗಿದೆ, ಬಟ್ ಆದಷ್ಟು ನಮ್ಮಲ್ಲಿ ಏನು ಬೆಳಿತೀವಿ ಅದನ್ನು ಇಲ್ಲಿ ಪ್ರಮೋಟ್ ಮಾಡ್ತೀವಿ. ಅವರಲ್ಲದೆ ನಾವು ಇಂಡಿಯಾದ ಅಲ್ಲಿ ಒಬ್ಬರು ಅಮೆರಿಕಾದಿಂದ ಲಂಡನ್ನಿಂದ CEO ಬಂದಿದ್ದರು ಅಂತ ಹೇಳಿದ್ರು, ಅವ್ರದ್ದೊಂದು ನೆನೆಸ್ಕೋಬೋದಾಗಿತ್ತು. ಮೇಡಮ್ ಅದೇ ಅವರು ಬ್ಯಾಂಗ್ಳೂರಿಗೆ ಬಂದಿದ್ರು, ಅವ್ರು ಬರೋದಕ್ಕೂ ಮುಂಚೆ ಬ್ಯಾಂಗ್ಳೂರಲ್ಲಿ ಒಂದು ನಮ್ಮ ದೇಶದ CEO ಜೊತೆನೂ ಅವ್ರದ್ದು ಮೀಟಿಂಗ್ ಇತ್ತು. ಸೊ ಅವ್ರು ಯಾವ ಕಂಪ್ನಿ ಅಂತ ನನಗೆ ಅಷ್ಟೊಂದು, ನಾನು ಅವಾಗ ಈ ಕಂಪ್ಯೂಟರ್ ವಿಚಾರಗಳಲ್ಲಿ ನಾನು ಅಷ್ಟೊಂದು ಫಾಸ್ಟ್ ಇರಲಿಲ್ಲ ಅವ್ರದ್ದು ಹಿಸ್ಟ್ರಿ ಎಲ್ಲ ತೊಗೊಂಡು ಇದು ಮಾಡೋದಕ್ಕೆ. ಬಟ್ ಹಿ ವಾಸ್ ಅ CEO ಒನ್ ಐಟಿಗೆ. ಅವರು ಹಿಂದೆ ದಿನ ಬರ್ತಾ ಇಲ್ಲಿಗೆ ವಿಸಿಟ್ ಕೊಡೋಕ್ಕೆ ಮುಂಚೆ ಅವರು ಲೀಲಾ ಪ್ಯಾಲೇಸಲ್ಲಿ ಇಂಡಿಯನ್ CEO ಜೊತೆ ಮೀಟಿಂಗ್ ಇತ್ತಂತೆ. ಸೊ ಅವ್ರು ಹೇಳಿದ್ದು, ಅವರು ಹಳ್ಳಿಗೆ ಬರ್ತಾ ಇದ್ದೀನಿ ಅಂದಾಗ ನಮ್ಮ ದೇಶದ ಯಾರೋ CEO ಅಂತ ಅವ್ರು ಹೇಳೋದು, ನೀವು ಹಳ್ಳಿಗೆ ಹೋಗ್ತಾ ಇದ್ದೀರಾ, ಹಳ್ಳಿಗೆ ಟ್ರಾನ್ಸ್ಪೋರ್ಟೇಷನ್ನೇ ಕಷ್ಟ, ಅವರು ಗೂಗಲಲ್ಲಿ ಚೆಕ್ ಮಾಡಿ ಇದೇ ಹಳ್ಳಿನ ಅಂತ ಇನ್ನೊಂದು ಸರಿ ನೋಡ್ಕೊಳ್ಳಿ. ಹಳ್ಳಿಗೆಲ್ಲ ಹೋಗೋದು ನಾವುಗಳು ಅಷ್ಟೊಂದು ಅಷ್ಟೊಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ನೀವು ಅದರಲ್ಲೂ ವೆಸ್ಟರ್ನ್ ಅಂತ ಹೇಳಿದರು. ಸೊ ಅವ್ರು ಬಂದು ಒಂದು ವಾರ ಇಲ್ಲಿ ಮಕ್ಕಳ ಜೊತೆ ಸೇವೆ ಮಾಡಿ, ಆ್ಯಂಡ್ ಹಿ ವಾಸ್ ಆಲ್ಸೋ ಫಾದರ್ ಆಫ್ ಸ್ಪೆಷಲ್ ಚೈಲ್ಡ್, ಒಂದು ವಿಶೇಷ ಮಗುವಿನ ತಂದೆ ಅವರು. ಬಟ್ ಒಂದು ವಾರ ಇದ್ದರು. ಬಟ್ ಇಲ್ಲಿಗೆ ಬರೋದಕ್ಕೆ ಇಲ್ಲಿ ಏನಂದರೆ, ಇಲ್ಲಿ ಒಂದ್ಸರಿ ನೀವು ಎಂಟ್ರಿ ಆದಮೇಲೆ ನೀವು CEO ಆಗ್ತೀರಾ ಅಥವಾ ಟೀಚರ್ ಇದ್ದೀರಾ ಡಾಕ್ಟರ್ ಇದ್ದೀರಾ ಅದು ನಮಗೆ ಮ್ಯಾಟರ್ ಅಲ್ಲ. ಬಟ್ ಇವ್ ಬಂದಮೇಲೆ ಯು ಆರ್ ಜಸ್ಟ್ ಎ ಹ್ಯೂಮನ್ ಬೀಯಿಂಗ್, ದಟ್ಸ್ ಇಟ್, ದಟ್ಸ್ ಆಲ್ ಮ್ಯಾಟರ್. ಆ್ಯಂಡ್ ಇಲ್ಲಿ ಏನು ಶೆಡ್ಯೂಲ್ ಇದೆ ಎಲ್ಲರೂ ಮಾಡಬೇಕು. ಐದರ್ ಯು ಪಾರ್ಟ್ ಆಫ್ ಸರ್, ಇವಾಗ ನೀವು ಅಡುಗೆ ಮಾಡ್ತೀರಾ ಅಥವಾ ನಿಮ್ಗೆ ಏನು ಶಕ್ತಿ ಇದೆ, ಅದು ಎಲ್ಲನೂ ಮಾಡಿದ್ದೆ ಮಾಡಬೇಡಿ. ನೀವು ಯೋಗ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಕರ್ಮಯೋಗ ಅನ್ನೋದು ಇಟ್ಸ್ ಅ ವೆರಿ ಕಂಪಲ್ಸರಿ. ನೀವು ಇಷ್ಟು ಕಡಿಮೆ ಮಾಡಿ ಜಾಸ್ತಿ ಮಾಡಿ, ಬಟ್ ಯು ಆರ್ ಪಾರ್ಟ್ ಆಫ್ ಹ್ಯೂಮನ್ ಬೀಯಿಂಗ್ ಅಷ್ಟೇ. ನಮಗೆ ಬೇರೆ ಯಾವ ಡೆಸಿಗ್ನೇಷನ್ನು ಎನಿ ಆಫೀಸರ್ ಬರಲಿ ಅಥವಾ ಪೊಲಿಟಿಕಲ್ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಗ್ರಿಕಲ್ಚರ್ ಇರುತ್ತೆ, ಬಿಸಿಲಾದ್ಮೇಲೆ ಮಾಡೋಕ್ಕಾಗಲ್ಲ ಅಂತ. ಈಗ ಗಿಡ ಪಾತಿ ಮಾಡೋದಾಗಲಿ ಅಥವಾ ಅಗ್ರಿಕಲ್ಚರ್ ಏನಾಗಲಿ ಏನೋ ಎನಿಥಿಂಗ್ ಕ್ಲೀನ್ ಮಾಡೋದು ಮರ ಅಥವಾ ಇದು ಮಾಡೋದು ಅದಿರುತ್ತೆ. ಸೊ ಸಾಮಾನ್ಯವಾಗಿ ಆಮೇಲೆ ಅದಕ್ಕಿಂತ ಮಧ್ಯೆ ಒಂದು ಹಾಫ್ ಆನ್ ಅವರು ವೆರಿ ಬೇಸಿಕ್ ಯೋಗ ಪ್ರಾಕ್ಟೀಸ್ ಇರುತ್ತೆ. ಸೊ ತಿಂಡಿ ಆದಮೇಲೆ 11 ಗಂಟೆ ಮೇಲೆ ಮಕ್ಕಳೆಲ್ಲ ಬರ್ತಾರೆ, ಗ್ಯಾದರ್ ಆಗ್ತಾರೆ. ಅವರಿಗೆ ಅವರೇನಾದರೂ ಪಾಠ ಹೇಳ್ಕೊಡೋದು, ಒಬ್ಬೊಬ್ಬರಲ್ಲಿ ಒಂದೊಂದು ಕಲೆ ಇರುತ್ತೆ. ಒಬ್ಬರು ಟೀಚಿಂಗ್ ಹೇಳ್ಕೊಡ್ತಾರೆ, ಇನ್ನೊಬ್ಬರು ಡಾಕ್ಟರ್ಸ್ ಬರ್ತಾರೆ, ಇನ್ನೊಬ್ಬರು ಬೇರೆ ಥರ ಬರ್ತಾರೆ. ನಮಗೊಂದ್ಸರಿ ಕ್ರಿಸ್ ಅಂತ ಹೇಳಿ ಬಂದಿದ್ರು ಜರ್ಮನಿಯಿಂದ. ಸೊ ಅವರು ಜರ್ಮನಿಯಲ್ಲಿ ಕ್ರಿಸ್ಸನ್ ಅವರು ಆರ್ಟಿಸ್ಟ್ ಅವರು. ಅವರು 3 ತಿಂಗಳು ರಜೆ ತೊಗೊಂಡು ಇಂಡಿಯಾ ನೋಡಬೇಕಂತ ಪ್ಲ್ಯಾನ್ ಮಾಡ್ಕೊಂಬಂದರು. ಸೊ ಇಂಡಿಯಾ ನೋಡೋದಕ್ಕೆ ಫಸ್ಟ್ ಜಾಗ ಹುಡ್ಕೊಂಡಿದ್ದು ನಮ್ಮ ರಾವಂದೂರು ಅನಾಹತ ಸಂಸ್ಥೆ. ಇಲ್ಲಿ ಬಂದವರು ಒಂದು ವಾರಕ್ಕೆ ಬುಕ್ ಮಾಡ್ಕೊಂಡಿದ್ರು, ನಾನು ಒಂದು ವಾರ ಇದ್ದು ಹೋಗ್ತೀನಿ ಅಂತ. ಮತ್ತು ಮಕ್ಕಳನ್ನೆಲ್ಲ ನೋಡಿದ್ರು, ಮಕ್ಕಳಿಗೆ ಆರ್ಟ್ ಅಂದರೆ ಆರ್ಟ್ ಥೆರಪಿ ಅಂತಲೇ ಇದೆ. ಎಲ್ಲಿ ಮೆಂಟಲಿ ಸ್ವಲ್ಪ ಡಿಸಬಿಲಿಟಿ ಮಕ್ಕಳಲ್ಲಿ ಇಂಥವ್ರಿಗೆಲ್ಲ ಈ ಕಲೆ ಅನ್ನೋದನ್ನು ಸ್ವಲ್ಪ ಇನ್ವಾಲ್ವ್ ಮಾಡಿದ್ರೆ ಬ್ರೈನ್ ಸ್ಟಿಮ್ಯುಲೇಷನ್ ಚೆನ್ನಾಗಿ ಆಗ್ತದೆ ಅನ್ನೋದು ಒಂದು ಇದೇ ಇದೆ, ಒಂದು ಸೈನ್ಸ್ ಇದೆ. ಅವರು ಆರ್ಟಿಸ್ಟ್ ಅಲ್ವಾ, ಮಕ್ಕಳಲ್ಲಿ ಸ್ವಲ್ಪ ಆಟ ಪಾಠ ಇಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿ ಮಾಡಿಸ್ತಿದ್ರು. ಸೊ ಒಂದು ವಾರ ಆದಮೇಲೆ ಇನ್ನೂ ಒಂದು ವಾರ ಇಲ್ಲೇ ಇರ್ತೀನಿ ಅಂತ ಹೇಳಿದ್ರು. ಸೊ ಯು ಬಿಲೀವ್ ಆರ್ ನಾಟ್, ಅವರು 3 ತಿಂಗಳು ನಂಗೆ ಇಂಡಿಯಾ ಬೇಡ, ನಂಗಿದೆ ಇಂಡಿಯಾ ಸಾಕು. ಸೊ 3 ತಿಂಗಳು ಕ್ರಿಸ್ತನ್ ಅವರು ಕರ್ಮಯೋಗ ಮತ್ತು ಸೇವೆಯಲ್ಲಿ ತೊಡಗಿ 3 ತಿಂಗಳು ಇಲ್ಲೇ ಇದ್ದು ಮತ್ತೆ ಇಲ್ಲಿಂದ ಸೀದಾ ಜರ್ಮನಿಗೆ ಹೋದ್ವಿ. ಈ ಥರನೂ ಕೂಡ ಸಾಕಷ್ಟು ಆಗಿದ್ದಾವೆ.
ಇಲ್ಲಿ ನೀವು ಹೇಳ್ತಾ ಇದ್ರಿ ಈ ವಿಶೇಷ ಚೇತನ ಮಕ್ಕಳ ಬಗ್ಗೆ ನಾವು ಕಂಡಿರೋದೆ ರಸ್ತೆಯಲ್ಲಂತ ಮಕ್ಕಳನ್ನ ನೋಡಿದ್ರೆ ನಮ್ಗೇನು ಅನ್ವಯಿಸಲ್ಲ ಸಂಬಂಧಿಸಿಲ್ಲ ಅನ್ನೋ ಥರ ಹೋಗ್ತಾ ಇರ್ತೀವಿ. ಅವ್ರಿಗೆ ಏನು ಅಗತ್ಯತೆ ಇದೆ, ಅವ್ರು ಮಾನಸಿಕವಾಗಿ ಯಾವ ರೀತಿ ಒತ್ತಡಕ್ಕೆ ಆಗ್ತಿದ್ದಾರೆ ಅಂತ ನೋಡೋಷ್ಟು ಟೈಮು ಜನರಿಗಿರಲ್ಲ. ಮತ್ತು ಅವ್ರ ಕುಟುಂಬದವ್ರಿಗೂ ಸಹ ಈ ಮಕ್ಕಳನ್ನ ಸಾಕೋದು ಕಷ್ಟ ಅಲ್ಲ, ಅವ್ರಿಗೆ ಹ್ಯುಮಿಲೇಟ್ ಆಗ್ತಾ ಇರ್ತದೆ. ಕೇಳಿದೆ ಕೇಳ್ತಾರೆ ಅದೇನು ಪ್ರಪಂಚದಲ್ಲಿ ಅಪರಾಧ ಆಗೋ ನನಗೆ ಅಂಥ ಮಕ್ಕಳ ಸಂಖ್ಯೆ ಈ ನಿಮ್ಮ ಜಿಲ್ಲೆಯಲ್ಲಿ ನೀವು ಮಾಡಿದ್ದೀರಾ. ನೀವು ಹೇಳಿದ್ರಿ ಮನೆಗೋಗಿ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಅಂತ. ಈ ಅವೇರ್ನೆಸ್ ಮಾಡಿಸ್ಬೇಕಾದ್ರೆ ನಿಮ್ಮ ಫೇಸ್ ಮಾಡಿದ ಚಾಲೆಂಜಸ್ ಏನು ಮೇಡಮ್? ಅದು ನೀವು ಹೇಳ್ದಂಗೆ ಇವಾಗ ಏನಾಗುತ್ತೆ, ಇದರ ಈ ಒಂದು ವಿಚಾರವಾಗಿ ಸರ್ಕಾರದ ಕೆಲಸ ಇದು ಅನ್ನೋದು ಸಾಕಷ್ಟು ಜನಗಳಲ್ಲಿ ಮನಸ್ಸಿಗೆ ಬಂದ್ಬಿಟ್ಟಿದೆ. ಇವಾಗ ಏನಾರಾದರೆ ಹಾಸ್ಪಿಟ್ಲ್ ಮಾಡುತ್ತೆ, ಗೌರ್ಮೆಂಟ್ ಮಾಡುತ್ತೆ, ನಾವು ಇದು ಮಾಡಲ್ವ ಅಂತ. ನನಗನ್ಸುತ್ತೆ ಗೌರ್ಮೆಂಟ್ ಕೂಡ ಈ ವಿಚಾರದಾಗ ಏನು ಮಾಡೋಕ್ಕಾಗಲ್ಲ. ಯಾವ ವಿಚಾರ ಅಂತೇಳಿದ್ರೆ, ಈ ತಂದೆ ತಾಯಿಗಳಿಗೆ ಡಿಸೆಬಿಲಿಟಿ ಅಥವಾ ಈ ಒಂದು ನಿಜವಾಗೋದು ಸಮಸ್ಯೆ ಇಲ್ಲ, ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಆದರೆ ಅವರಿಗೆ ಪ್ರತಿದಿನದ ಬಿಗ್ಗೆಸ್ಟ್ ಚಾಲೆಂಜ್ ಅಂದರೆ ಸೊಸೈಟಿಗೆ ಏನು ಆನ್ಸರ್ ಕೊಡೋದು. ಬಿಕಾಸ್ ನೀವು ಹೇಳ್ದಂಗೆ ಅದು ಒಂದೇ ಕ್ವಶನ್ ಅಲ್ಲ, ಬಿಕಾಸ್ ಪ್ರತಿದಿನ ಬೇರೆ ಬೇಕಾದಷ್ಟು ನಾವು ಪ್ರಯತ್ನ ಪಡ್ತೀವಿ, ಇಲ್ಲ ಈ ಡಾಕ್ಟ್ರಿಗೆ ತೋರಿಸು ಅಂತಾರೆ, ಇಲ್ಲ ಏನೋ ಪಾಪ ಮಾಡಿದ್ಯಾ, ಏನೋ ಕರ್ಮ. ಯಾವ ಪಾಪ ಕರ್ಮಕ್ಕೂ ಏನೋ ಮಕ್ಕಳಲ್ಲ, ಬಿಕಾಸ್ ಡಿಫಿಷಿಯನ್ಸಿ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರತಕ್ಕಂಥ ಒಂದು ಸಮಸ್ಯೆ. ಒಬ್ಬರಲ್ಲಿ ಕಡಿಮೆ ಇರುತ್ತೆ, ಒಬ್ಬರಲ್ಲಿ ಜಾಸ್ತಿ ಇರುತ್ತೆ. ಯಾವುದೋ ಟೈಮಲ್ಲಿ ಆಗಲಿಲ್ಲ, ನನಗೂ ಈಗ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದೆ, ಆಯ್ತಾ? ಸೊ ಆದರೆ ಅದೊಂದೇ ಕಾರಣ ಇಟ್ಕೊಂಡು ಇವರು ಈ ಜೀವನದಲ್ಲಿ ಏನೂ ಮಾಡೋಕ್ಕಾಗ್ದಾನೆ, ಅಥವಾ ಸಮಾಜದ ಮುಖ್ಯ ವಾಹಿನಿಗೆ ಬರ್ತಾನೆ, ಸೋಷಿಯಲ್ ಕಮ್ಯುನಿಕೇಶನ್ ಇಲ್ದಾನೆ. ಒಂದು ಥರದಲ್ಲಿ ಮಗು ಒಂದೇ ಅಲ್ಲ, ಎಂಟೈರ್ ಫ್ಯಾಮಿಲಿ ದೇ ಅಂಡರ್ ಡಿಪ್ರೆಷನ್ ಆಗ್ತಾರೆ. ಕೆಲವೊಂದು ಪೇರೆಂಟ್ಸ್ ನಿಜವಾಗ್ಲೂ ಕಾಲ್ ಮಾಡ್ತಾರೆ, ಸರ್ ನಮಗೆ ಜೀವನನೇ ಬೇಡ, ನಾವು ಆಲ್ಮೋಸ್ಟ್ ನಮ್ಮ ಜೀವನನೇ ಕೊನೆಗಾಣಿಸ್ಕೊಳ್ಳೋ ಮಟ್ಟಿಗೆ ನಾವು ಬಂದ್ಬಿಟ್ಟಿದ್ದೀವಿ ಅನ್ನೋದು ಕೂಡ ಹೇಳೋರಿರ್ತಾರೆ. ಅವರಿಗೆ ಆಪ್ತ ಸಮಾಲೋಚನೆ ಬೇಕಾಗ್ತದೆ. ಈಗ ಪರಿಸ್ಥಿತಿ ಇವಾಗ ಒಂದು ಮಗು ಕಾಲ್ ಬರಲ್ಲ ಅಥವಾ ಮಗು ಪರಿಸ್ಥಿತಿ ಸರಿ ಹೋಗಲ್ಲ ಅಂದರೆ ಅದು ಒಂದನ್ನೇ ಟಾರ್ಗೆಟ್ ಮಾಡೋದು ಬೇಡ, ಅಥವಾ ಆ ಮಗುಗೆ ಪೂರಕವಾಗಿ ಬೇರೆ ಬೇರೆ ಜಾಸ್ತಿ ಹೇಳಿದ್ರೆ ಆಯ್ತು. ಹೌದು ಅಲ್ಲ, ಆ ಮಗುಗೆ ಒಂದು ಕಾಲಿಲ್ಲ ಅಂದರೆ ಇವಾಗ ಬೇರೆ ಬೇರೆ ಏನು ವ್ಯವಸ್ಥೆ ಇದೆ, ಬೇರೆ ಏನು ಮಾಡ್ಬೋದು ಅನ್ನೋದನ್ನು ನಾವು ಆ ಮಗಲ್ ಕಂಡ್ಕೋಬೇಕಂದ್ರೆ ಮೊದಲನೇದಾಗಿ ಬೇಕಾಗಿರೋದು ಅವ್ರಿಗೆ ಮನಃಶಾಂತಿ. ಮಗು ಒಂದೇ ಅಲ್ಲ, ಇಡೀ ಫ್ಯಾಮಿಲಿಗೆ ಬೇಕಾಗಿರೋದು. ಅದಕ್ಕೆ ಅವ್ರಿಗೊಂದು ಜಾಗ ಬೇಕು. ನನಗನ್ಸುತ್ತೆ ಆ ಕೆಲಸಕ್ಕೆ ಅನಾಹತ ತುಂಬ ಚೆನ್ನಾಗಿ ಮಾಡ್ತಾ ಇದೆ. ಸೊ ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಅವರ ಆರ್ಥಿಕ ಪರಿಸ್ಥಿತಿ ಏನೂ ನೋಡಿದಾನೆ. ಅವ್ರಿಗೆ ಬಂದವರಿಗೆ ನಮ್ಮ ಕೈಲಾದ ಸೇವೆ ಏನಾಗ್ತದೆ. ಸೊ ನಾವು ಟ್ರೀಟ್ಮೆಂಟ್ ಯಾವತ್ತೂ ಯಾರಿಗೂ ಪ್ರಾಮಿಸ್ ಮಾಡಲ್ಲ, ಟ್ರೀಟ್ಮೆಂಟ್ ಅನ್ನೋ ಕಾನ್ಸೆಪ್ಟೇ ಹೇಳಲ್ಲ. ಇದೊಂದು ವಿಶ್ರಾಂತಿ ತಾಣ ಅಂತ ಹೇಳ್ಬೋದು. ತುಂಬ ಒತ್ತಡದಲ್ಲಿದ್ದೀರಿ, ಬನ್ನಿ, ನಾವು ಇದ್ದೀವಿ, ನಮ್ಮದು ಒಂದು ದೊಡ್ಡ ಸಂಸಾರ, 4 ದಿನ ನಮ್ಮ ಜೊತೆ ಇರಿ, ಇನ್ನೂ 4 ದಿನ ಏನಾದರೂ ಕಂಟಿನ್ಯೂ ಮಾಡಬೇಕಂದ್ರೆ ಖಂಡಿತ ನೋಡೋಣ. ಆಮೇಲೆ ಆ ಮಗುಗೆ ಏನು ಡಿಫಿಷಿಯನ್ಸಿ ಅಥವಾ ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ಸ್ವಲ್ಪ ನಾವು ನಮ್ಗೆ ಗೊತ್ತಿರೋವಾಗಿ ಅಥವಾ ಬೇರೆ ನಮಗಂತೂ ಉತ್ತಮವಾಗಿ ಡಾಕ್ಟರ್ಸ್ ಅಥವಾ ಬೇರೆ ವಿಚಾರವಾಗಿ ನಾವು ಕೇಳಿ ಅದರದೇ ಒಂದು ವಿಚಾರ ಮಾಡಿ ನೀನೇ ಫರ್ದರ್ ನೋಡ್ತೀವಿ. ಬಟ್ ಮೊದಲನೇದಾಗಿ ಈ ಒಂದು ಸಂಸ್ಥೆ ಜಾಗನ ಒಂದು ವಿಶ್ರಾಂತಿ ತಾಣ ಅಂತ ಹೇಳ್ಬೋದಾ? ಖಂಡಿತ ತುಂಬ ಸಂತೋಷ ಆಗ್ತಿದೆ. ಸಮಾಜದಲ್ಲಿ ಪರಿವರ್ತನೆ ಆಗಬೇಕು, ಒಳ್ಳೆಯ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕು ಅಂಥೇಳಿ ಇಟ್ಕೊಂಡು ಚಾನಲ್ಲು ಇಷ್ಟು ಪ್ರಯತ್ನಗಳನ್ನ ಶ್ರಮವನ್ನು ಆಗ್ತಾಯಿದೆ. ಒಳ್ಳೆಯದನ್ನು ಬಿಂಬಿಸುವುದ್ರ ಮೂಲಕ ಮತ್ತೊಮ್ಮೆ ಒಳ್ಳೆಯತನವನ್ನು ತರಬೇಕು ಅಂತ ಚಾನಲ್ ಏನು ಆಸೆ ಇಟ್ಕೊಂಡಿದೆ. ಆಸೆ ಭಗವಂತ ಸಹಕಾರ ಮಾಡ್ತಾನೆ, ಒಳ್ಳೆಯದಾಗತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತೊಮ್ಮೆ ಸಮಾಜದಲ್ಲಿ ಪರಿವರ್ತನೆ ತರುವಂಥ ಅದರಲ್ಲಿ ಪತ್ರಿಕೋದ್ಯಮದ ಪಾತ್ರ ಎಷ್ಟು ದೊಡ್ಡದಿದೆ, ಆ ದೊಡ್ಡ ಪಾತ್ರವನ್ನು ತಾವುಗಳು ಮಾಡ್ತಿದ್ದೀರಾ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಥ್ಯಾಂಕ್ ಯು ಸರ್. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.